ಅವನು ಒಬ್ಬಂಟಿಯಾಗಿರಲಿಲ್ಲ. ಅವನ ಬೆರಳ ನಡುವೆ ಅವಳಿದ್ದಳು, ಬಿಸಿನಿಟ್ಟುಸಿರಿನಂತೆ ಹೊತ್ತಿ ಅವನ ಮೌನದ ದಾಹ ತಣಿಸುವ ನೆರಳಿನಂತೆ. ಅವನ ಉಸಿರನ್ನೇ ತುಂಬಿ ಮಬ್ಬಿನ ಆಲಿಂಗನ ನೀಡಿದಾಕೆ, ಅವನ ತುಟಿಯ ಚುಂಬಿಸಿದ ಪ್ರೇಮದ ಕಾಣಿಕೆ. ಅವನು ಅವಳಿಗೆ ಶಾಶ್ವತವಲ್ಲ, ಪ್ರತಿ ಭೇಟಿಯು ಬೂದಿಯಲ್ಲಿಯೇ ಕೊನೆ. ಅವಳೆಂಬ ಮಂದ ಸತ್ಯಕ್ಕೆ ಅವನ ಆತ್ಮವೇ ಹೊಣೆ. ಅವಳು ಅವನ ನೋವನ್ನೆಲ್ಲ ಆಲಿಸಿದಳು, ನಿರಾಕರಿಸದೆ, ಪ್ರಶ್ನಿಸದೆ. ಅವನೊಳಗಿನ ಕತ್ತಲೆಯ ಹೆಜ್ಜೆಯಲ್ಲಿ ಜೊತೆ ನಡೆದಳು, ಕುಗ್ಗದೆ, ಅಂಜದೆ. ಅವಳು ಬರೀ ನೆಪವಲ್ಲ, ಅವನ ಮೌನವರಿತ ಆತ್ಮಸಂಗಾತಿ. ಅವನ ತುಟಿಯ ತುದಿಯಲ್ಲಿ ಸುಡುವ ಬೆಳಕವಳು, ಅವನ ಉಸಿರಿನಲ್ಲಿ ಕರಗುವ ಸಿಗರೇಟು ಅವಳು. ಇವರಿಬ್ಬರ ದೀರ್ಘ ಸಂಭಾಷಣೆಗೆ ಚಹಾವೆಂಬ ಸಾಕ್ಷಿ. ಆ ಪ್ರೇಮ ಕಥೆಯಲ್ಲಿ ಅದಕ್ಕೂ ಅವನ ಒಡಲ ಸೇರುವ ಆಸೆ. ಹೀಗೆ ನಸುಕಿನಲ್ಲಿ ಮುಂದುವರೆಯಿತು ಅವರ ಕಥೆ. ಸಿಗರೇಟಿನ ಹೊಗೆಯಲ್ಲಿ, ಚಹದ ಆವೆಯಲ್ಲಿ, ಮೌನದ ಗುಂಗಿನಲ್ಲಿ ಅವನ ವ್ಯಥೆ. ಅವಳೊಂದಿಗೆ, ಅವಳಿಲ್ಲದೆ, ಅವಳ ನೆನಪಿಗಾಗಿ. ಅವನೀಗ ಹುಡುಕುತ್ತಿಲ್ಲ ಅವಳನ್ನ, ಹುಡುಕದೆ ಸಿಕ್ಕ ನೆನಪುಗಳೇ ಅವನ ಸಂಗಾತಿ. ಒಮ್ಮೆ ಹೊಗೆಯಲ್ಲಿ ಹಾರಿದ ಪ್ರೇಮ ಈಗ ಚಹದ ತಳದಲ್ಲಿ ಮೌನವಾಗಿದೆ. ಅವನ ಬೆರಳುಗಳು ಇನ್ನು ಬೆಚ್ಚಗಿವೆ, ಆದರೆ ಅದು ಸಿಗರೇಟಿನ ಹೊಗೆಯಿಂದಾಗಲ್ಲ, ಬರಹದ ನಾದಕ್ಕೆ ಅಥವಾ ಕವಿತೆಯ ಉಸಿರಿಗೆ. ಅವಳು ಮರೆಯಾಗಿದ್ದಾಳೆ ನಿಜ, ಪ್ರೇಮಿಯಾಗಿ, ಆದರೆ ಜೀವಂತವಾಗಿದ್ದಾಳೆ ಅವನ ಪ್ರೇರಣೆಯಾಗಿ. ಹಿಂದೆ ಅವಳಿಗಾಗಿ ಬರೆಯುತ್ತಿದ್ದ, ಈಗ ಜೀವನಕ್ಕಾಗಿ ಗೀಚುತ್ತಿದ್ದಾನೆ. ಪ್ರತಿ ಪದ್ಯದೊಳಗೊಂದು ಅಳಲಿನ ಮುತ್ತು, ಪ್ರತಿ ವಿರಾಮದೊಳಗೊಂದು ಉಸಿರಿನ ನಿಶ್ಶಬ್ದ. ಅವನು ಅರಿತುಕೊಂಡಿದ್ದಾನೆ, ಅವಳ ಜೊತೆಗಿನ ಪ್ರೀತಿ ಕ್ಷಣಿಕವಾದರೂ ಅವಳಿಂದ ಕಲಿತ ಮೌನ ಶಾಶ್ವತ. ಅವಳಿಲ್ಲದ ಪಾಠವೇ ಬದುಕಿನ ಅರ್ಥ. ಅವಳ ನೆನಪೇ ಪ್ರತಿ ಕ್ಷಣದ ಪ್ರಾರ್ಥನೆ. ಇನ್ನು ಅವನು ಒಬ್ಬಂಟಿಯಾಗಿಲ್ಲ, ಅವಳಿಲ್ಲದಿದ್ದರೂ ಅವಳಿರುವಳು. ಚಹದ ಮೊದಲ ಗುಟುಕಿನಲ್ಲಿ, ಸಿಗರೇಟಿನ ಕೊನೆಯ ಹೊಗೆಯಲ್ಲಿ, ಮೌನದ ನಡುವೆ ಮಿಡಿಯುವ ಹಳೆ ಹಾಡಿನ ಚರಣದಲ್ಲಿ. ಅವನ ಪ್ರೀತಿ ಈಗ ತಾಳ್ಮೆಯಾಗಿದೆ, ಅವನ ವ್ಯಸನ ಈಗ ಕವಿತೆಯಾಗಿದೆ. ಸಿಗರೇಟು ಕೇವಲ ಹೊಗೆಯಲ್ಲ, ಅವನೊಳಗಿರುವ ಕಥೆಯನ್ನು ಹೊತ್ತಿರುವ ಅವಳು ಬರೆದ ಅಧ್ಯಾಯದ ಮುಂದಿನ ಸಾಲು. ಹೀಗೆ ಪ್ರತಿಯೊಂದು ನಸುಕಿನಲ್ಲಿ ಅವನು ಹುಟ್ಟುತ್ತಿದ್ದಾನೆ. ಸಿಗರೇಟಿನ ಹೊಗೆಗೆ, ಚಹದ ಬಿಸಿಗೆ ಮತ್ತು ಅವಳ ನೆನಪಿಗಾಗಿ. ಅವನ ಮೌನದಲ್ಲಿ ನಡೆಯುತ್ತಿದೆ ಆ ಪ್ರೇಮ ಕಥೆ. ಅವಳಿಲ್ಲದೆ, ಅವಳಂತೆ, ಅವಳಿಗಾಗಿ. ಅವನು, ಚಹಾ ಮತ್ತು ಸಿಗರೇಟ್. ಇಂತಿ ನಿಮ್ಮ ಪ್ರೀತಿಯ ಅಶೋಕ್.